ಹಲೋ ಫ್ರೆಂಡ್ಸ್, ನೀವು ನೋಡ್ತೀರಾ TNT ಹೆಲ್ತ್ ಕ್ಲಿನಿಕ್. ಮರೀಶ್ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ ಸ್ಯಾಮ್ಸಂಗ್ ಡಬಲ್ ಡೋರ್ ಟ್ವಿನ್ ಕೂಲಿಂಗ್ ರಿಫ್ರಿಜರೇಟರ್ ಅಲ್ಲಿ ಈ ಡಿಸ್ಪ್ಲೇ ನಾವು ಕೂಲಿಂಗ್ ಸೆಟ್ಟಿಂಗ್ ಚೇಂಜ್ ಮಾಡ್ತೀವಲ್ಲ, ಸೊ ಆ ಡಿಸ್ಪ್ಲೇ ವರ್ಕ್ ಆಗ್ತಿಲ್ಲ, ನಾವು ಪ್ರೆಸ್ ಮಾಡೋ ಡಿಸ್ಪ್ಲೇ ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಯಾವ ನಂಬರ್ ಚೇಂಜ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಸೊ ಅದನ್ನ ಹೆಂಗೆ ಸಾಲ್ವ್ ಮಾಡ್ಬೇಕಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಆಗಿದೆ, ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತಡ ಆಯ್ತು, ಶುರು ಮಾಡೋಣ. ಫ್ರೆಂಡ್ಸ್, ನೀವು ನೋಡೋದು ನನ್ನ ಹತ್ರ ಸ್ಯಾಮ್ಸಂಗ್ ಡಬಲ್ ಡೋರ್ ಟ್ವಿನ್ ಕೂಲಿಂಗ್ ರಿಫ್ರಿಜರೇಟರ್ ಇದೆ. ನೋಡೋದು ಸ್ಯಾಮ್ಸಂಗ್ ಡಬಲ್ ಡೋರ್ ಟ್ವಿನ್ ಕೂಲಿಂಗ್ ರಿಫ್ರಿಜರೇಟರ್ ಇದೆ. ಸೊ ಇದರಲ್ಲಿ ಇಶ್ಯೂ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇದರಲ್ಲಿ ಬಟನ್ ಪ್ರೆಸ್ ಮಾಡಿದ್ರು, ಯಾವ ಬಟನ್ ಪ್ರೆಸ್ ಮಾಡಿದ್ರು ವರ್ಕ್ ಆಗಲ್ಲ. ಸೊ ನಿಮ್ಮ ಮನೆಯಲ್ಲಿ ಇದ್ರಲ್ಲಿ ವರ್ಕ್ ಆಗ್ತಿದೆ. ಸೊ ನಿಮ್ಮ ಮನೆಯಲ್ಲಿ ಈ ತರ ಇಶ್ಯೂ ಬಂದ್ರೆ, ಸೊ ನೀವು ಟೆಕ್ನಿಷಿಯನ್ ಆಗಿದ್ರೆ, ಸೊ ಅಲ್ಲಿ ನೀವು ಕಸ್ಟಮರ್ ಮನೆಗೆ ಹೋದಾಗ ಸೊ ಈ ತರ ಇಶ್ಯೂ ಬಂದ್ರೆ ಹೆಂಗೆ ಸಾಲ್ವ್ ಮಾಡ್ಬೇಕಂತ ನಿಮ್ಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಕೊನೆ ತನಕ ವಿಡಿಯೋ ಎಲ್ಲ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಆಗಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. ಬನ್ನಿ ಮತ್ತೆ ಶುರು ಮಾಡೋಣ ಫ್ರೆಂಡ್ಸ್. ನೀವು ನೋಡ್ಬೋದು ಇಲ್ಲಿ 3 ಬಟನ್ ಬರುತ್ತೆ. ಇಲ್ಲಿ ಫ್ರೀಜರ್ ಪವರ್ ಫ್ರೀಜರ್ ಕನ್ವರ್ಟ್ ಮತ್ತೆ ಫ್ರಿಡ್ಜ್ ಪವರ್ ಕೂಲ್ ಅಂತ ಬರುತ್ತೆ. ಸೊ ಈ 3 ಬಟನ್ ಅಲ್ಲಿ 2 ಬಟನ್ ಮಾತ್ರ ಪ್ರೆಸ್ ಕಂಟಿನ್ಯೂಟಿ 3 ಸೆಕೆಂಡ್ ಪ್ರೆಸ್ ಮಾಡಿದ್ರೆ, ಸೊ ಬ್ಯಾಕ್ ಸೈಡ್ ಅಲ್ಲಿ ಇದ್ರ PCB ಇರುತ್ತೆ, ಸೊ ಅದು ರೀಸೆಟ್ ಆಗುತ್ತೆ. ಸೊ ಹ್ಯಾಂಗ್ ಆಗ್ತಾ ಇರುತ್ತಲ್ಲ, ಹ್ಯಾಂಗ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಇದನ್ನ ರೀಸೆಟ್ ಮಾಡೋದು ಅಂತ. ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಫಸ್ಟ್ನೇ ಬಟನ್ ಬಂದು ಫ್ರೀಜರ್ ಪವರ್ ಫ್ರೀಜ್ ಅಂತಿದೆ, ಮತ್ತೆ ಲಾಸ್ಟ್ನೇ ಬಟನ್ ಬಂದು ಫ್ರಿಡ್ಜ್ ಪವರ್ ಕೂಲ್ ಅಂತಿದೆ. ಓಕೆನಾ ಫ್ರೆಂಡ್ಸ್? ಸೊ ಈ 2 ಬಟನ್ ಅಟ್ ಎ ಟೈಮ್ ಪ್ರೆಸ್ ಮಾಡಬೇಕಾಗುತ್ತೆ. ಒಂದೇ ಸತಿ 2 ಬಟನ್ ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಇದ್ರ ಲೈಟ್ ಒಂದ್ಸತಿ ಬ್ಲಿಂಕ್ ಆಗುತ್ತೆ, ಎಲ್ಲ ಲೈಟ್ ಒಂದ್ಸತಿ ಬ್ಲಿಂಕ್ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಲೈಟ್ ಬ್ಲಿಂಕ್ ಆಗ್ತಿದೆ. ಸೊ ಬ್ಲಿಂಕ್ ಆದ ತಕ್ಷಣ ನೀವು ಕೈ ಬಿಟ್ಬಿಡ್ಬೇಕಾಗುತ್ತೆ. ಸೊ ಬ್ಲಿಂಕ್ ಆಗಿ ಸ್ಟಾಪ್ ಆಗಿ ಸ್ಟಾರ್ಟಿಂಗಲ್ಲಿ ಯಾವ ಸೆಟ್ಟಿಂಗ್ ಮಾಡಿದ್ರು ಅದೇ ಸೆಟ್ಟಿಂಗಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಸೊ ಅವಾಗ ನಿಮ್ಮ ಒಂದು ಫ್ರಿಡ್ಜರ್ ಡಿಸ್ಪ್ಲೇ ಇರುತ್ತಲ್ಲ, ಸೊ ಅದು ಎಲ್ಲ ಬಟನ್ ವರ್ಕ್ ಆಗಿ ಶುರು ಆಗುತ್ತೆ. ಸೊ ಸಮ್ಟೈಮ್ಸ್ ಹ್ಯಾಂಗ್ ಆಗಿಬಿಡುತ್ತೆ ಇದು. ಸೊ ಅವಾಗ ಈ ಥರ ನೀವು ರಿಸೆಟ್ ಮಾಡಿದಾಗ ಇವೆರಡು ಬಟನ್ ಕಂಟಿನ್ಯೂಸ್ಲಿ 3 ಸೆಕೆಂಡ್ ಪ್ರೆಸ್ ಮಾಡಿ ಇಟ್ಕೊಂಡಾಗ ಸೊ ರಿಸೆಟ್ ಆಗುತ್ತೆ. ಸೊ ಅವಾಗ ಯಾವುದೇ ಒಂಥರ ಹ್ಯಾಂಗಿಂಗ್ ಆಗಿದ್ರು ಅದು ಸಾಲ್ವ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ತುಂಬ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ತನಕ ಬೈ ಬಾಯ್.